ಇದು ಅಮೃತ ಬಳ್ಳಿ. ಕೊರೋನಾ ಟೈಮ್ನಲ್ಲಿ ಅಮೃತ ಬಳ್ಳಿ ಇರ್ತಿಲ್ಲ, ಎಲ್ಲ ಕಟಾವು ಮಾಡಿಕೊಂಡು ಕಡೆ ತೊಂಡೆ ಬಳ್ಳಿದಂಟು ಕೊಟ್ಟವರಿದ್ದಾರೆ. ಇದಕ್ಕೆ ಅಮೃತ ಬಳ್ಳಿ ಹೇಳಲಿಕ್ಕೆ, ಇದು ಅಮೃತ ಬಳ್ಳಿ ಹೇಳಲಿಕ್ಕೆ ಇದಕ್ಕೊಂದು ಗುರುತಿದೆ, ಹೌದಾ? ಏನು ಗುರುತಿದೆ? ಇದಕ್ಕೆ ಚಕ್ರ ಇದೆ. ಅಮೃತ ಬಳ್ಳಿ ಹೇಳಲಿಕ್ಕೆ ಇದು ಚಕ್ರ ಇದೆ. ಸರಿಯಾಗಿ ನೋಡಿದಾಗ ಚಕ್ರ ಇದೆ, ಹೌದು. ಚಕ್ರ ಸರಿ ಹತ್ತಿರ ತಗೊಂಡು ಹೊಡಿ, ಅದನ್ನು ಅಗಲ ಮಾಡ್ಕೊ, ಚಕ್ರ ಕಾಣ್ತಿದೆ ಹೆಂಗೆ ಹೇಳಿ. ಇದು ಅಮೃತ ಬಳ್ಳಿ. ಇದ್ರ ಎಲೆ ಭಾರಿ ಅಪರೂಪ, ಅಂದರೆ ಇಲ್ಲೊಂದು ಎಲೆ ಆದರೆ ಇಲ್ಲೊಂದು ಎಲೆ ಆಗ್ತದೆ. ಇದು ಕೆಮ್ಮಿಗೆ, ಜ್ವರಕ್ಕೆ ಹಾಗೂ ಮೂತ್ರದಲ್ಲಿ ಕಲ್ಲಿಗೆ, ಇದು ನನಗೆ ಗೊತ್ತಿಲ್ಲ, 101 ರೋಗದ ಔಷಧಿ ಬರ್ತಿದೆ ಅಂತೆ ಧನ್ವಂತರಿ ಹೇಳಿದ್ದಾನೆ. ಹಳೆಯ ಪುಸ್ತಕ ಇದೆ, ಎಕ್ಕೆ ಎಲೆ ಬಗ್ಗೆ ಎಕ್ಕೆ ಅರಿಕಕಲ್ಪ ಅಂಥೇಳಿ. ಆ ಹಳೆಯ ಪುಸ್ತಕ ನನ್ನಲ್ಲೇ ಇದ್ದು, ಅದು ನೋಡಿದರೆ ನಿಮ್ಮ ಹತ್ರ ನೋಡು ಮುಗಿಯೋದಿಲ್ಲ ಅಂತ ಹಳೆಯ ಪುಸ್ತಕವನ್ನು ನಾನು ಕೆಲವೊಂದು ನೋಡಿ ತೆಗೆದುಕೊಂಡಿದ್ದೇನೆ. ಇದು ಕೆಮ್ಮಿಗೆ ಬರ್ತಿದೆ, ಜ್ವರ ಬಂತು, ತಲೆ ಬಜ್ಜೆ, ಇದೇ ಒಂದು ಬಳ್ಳು ಇಷ್ಟೇ ಕೊಡುವಂಥದ್ದು, ಭಾಳೆಲ್ಲ ಕೊಡೋದು. ಒಂದು ಜ್ವರಕ್ಕೆ ಅಮೃತ ಬಳ್ಳಿ ಇದನ್ನು ಇಷ್ಟೇ. ಇದನ್ನು ಹಿಂಗೆ ಕಟ್ ಮಾಡಿ 1 ಲೋಟ ನೀರಿಗೆ ಹಿಂಗೆ ಇದು ಕಟ್ ಮಾಡಿ ಹಿಂಗೆ ಹಾಕ್ಬಿಟ್ರಾಯ್ತು. ಒಂದೊಂದೇ ಬಿಟ್ಟು ಹಾಕಿರೂ ಬರ್ತದೆ, ಜಪ್ಪು ಹಾಕಿರೂ ಬರ್ತದೆ. ಇದು ಅರ್ಧ ಚಮಚ ಕೊತ್ತಂಬರಿ, ಹವೀಜ, ಅರ್ಧ ಚಮಚ ಬೆಲ್ಲ ಹಾಕಿ 1 ಸಲ ಕುದ್ರು ಸಾಕು. ರಾತ್ರಿ ಸೋಸ್ಕೊಂಡು ಇದು ರಾತ್ರಿ ಮನುಗುವಾಗ ಮಾಡಿಕೊಳ್ಳುವಂಥದ್ದು.